Good morning to all. Welcome to Sulabha Academic English channel. I am Nagini. In today's class, I am going to explain the prologue of the play Fire in the Rain, written by Girish Karnad, prescribed to the second year BCom, third semester of Bangalore North University. In the last class, we have learned whoever has gathered at the enclosure of the fire sacrifice and who is the chief priest and why the king is performing yaga or the fire sacrifice. ಕಳೆದ ತರಗತಿಯಲ್ಲಿ ಫೈರ್ ಸ್ಯಾಕ್ರಿಫೈಸನ್ನು ಅವರಲ್ಲಿ ಯಾರಿದ್ದಾರೆ, ಆ ಫೈರ್ ಸ್ಯಾಕ್ರಿಫೈಸ್ ಯಾಗದ ಮುಖ್ಯ ಪ್ರೀಸ್ಟ್ ಯಾರು, ಪುರೋಹಿತರು ಯಾರು, ರಾಜ ಯಾರು ಫೈರ್ ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಮತ್ತು ಯಾಕೆ ಅಂತ ತಿಳ್ಕೊಂಡಿದ್ದೀವಿ. ರಾಜ 7 ವರ್ಷಗಳಿಂದ ಮಳೆ ಇಲ್ಲದ ಕಾರಣ, 7 ವರ್ಷಗಳ ಬಹಳ ಕಾಲ ಅನೇಕ ವರ್ಷಗಳಿಂದ ಮಳೆ ಇಲ್ಲದ ಕಾರಣ 10 ವರ್ಷಗಳಿಂದ ಮಳೆ ಇಲ್ಲ. 10 ವರ್ಷಗಳಿಂದ ಮಳೆ ಇಲ್ಲದ ಕಾರಣ ಮಹಾರಾಜ 7 ವರ್ಷಗಳ ಸುದೀರ್ಘವಾದಂತಹ ಒಂದು ಯಜ್ಞವನ್ನು ಮಳೆಯ ದೇವರು ಇಂದ್ರನನ್ನು ಸಂಪ್ರೀತಗೊಳಿಸಲಿಕ್ಕಾಗಿ ನಡೆಸ್ತಾ ಇದ್ದಾರೆ. ಪರವಸು ಎನ್ನುವ ವ್ಯಕ್ತಿಯನ್ನು ಅವರು ಯಜ್ಞದ ಮುಖ್ಯ ಪುರೋಹಿತರನ್ನಾಗಿ ನೇಮಿಸಿದ್ದಾರೆ. ಪರವಸು ಕರ್ತವ್ಯ ಯಜ್ಞದಲ್ಲಿ ಯಾವುದೇ ಬಗೆಯ ವಿಘ್ನಗಳು ತಪ್ಪುಗಳು ಆಗದಂತೆ ಎಚ್ಚರ ವಹಿಸುವುದು. ಈ ಸಮಯದಲ್ಲಿ ಅಲ್ಲಿಗೆ ಒಬ್ಬರು ಆಕ್ಟರ್ ಮ್ಯಾನೇಜರ್ ಅಂದರೆ ನಾಟಕದ ಸೂತ್ರಧಾರ ಬರ್ತಾರೆ. ರಾಜನನ್ನು ಅನುಮತಿ ಕೇಳಲಿಕ್ಕೋಸ್ಕರ, ತಮ್ಮ ನಾಟಕವನ್ನು ಅಲ್ಲಿ ಒಂದು ನಾಟಕವನ್ನು ಆಡಲಿಕ್ಕೋಸ್ಕರ. ಏಕೆಂದರೆ ಬರ ಬಂದಿರೋದ್ರಿಂದ ಅವರಿಗೆ ನಾಟಕ ಆಡಲಿಕ್ಕೆ ಎಲ್ಲಿಯೂ ಅವಕಾಶ ಸಿಗ್ತಿಲ್ಲ. ಅವರಿಗೆ ಹೊಟ್ಟೆಪಾಡು, ಇಲ್ಲಿ ಯಜ್ಞ ನಡೀತಾ ಇದೆ, ಇಲ್ಲಿ ಒಂದು ಅವಕಾಶ ಕೊಟ್ಟರೆ ಅವರಿಗೆ ಒಂದು ದಿನದ ಊಟ ಅದು ಸಿಗುತ್ತೆ ಅಂತ ಹೇಳಿ ಅನುಮತಿ ತೆಗೆದುಕೊಳ್ಳಕ್ಕೆ ಬಂದಿದ್ದಾರೆ. ಅಲ್ಲಿ ಒಂದು ಬಿಸಿ ಚರ್ಚೆ ನಡೆಯುತ್ತೆ. ನೋಡೋಣ ಏನಾಗುತ್ತೆ ಅಂತ. ಕಿಂಗ್ ಎಕ್ಸ್ಪ್ಲೋರ್ಸ್. ನೋ, ಇಂಪಾಸಿಬಲ್, ಇಟ್ಸ್ ನಾಟ್ ಪಾಸಿಬಲ್. ಸಾಧ್ಯ ಇಲ್ಲ. ನಾಟಕನ ಈಗ ಸಾಧ್ಯ ಇಲ್ಲ. ಪ್ರೀಸ್ಟ್ ಒನ್, ಬಟ್ ವೆರ್ ಈಸ್ ದ ಟ್ರೂಪ್? ಇಲ್ಲಿ ನಿನ್ನ ಟ್ರೂಪ್ ಇಲ್ಲಯ್ಯ. ಕೋರ್ಟಿಯರ್, ಅಟ್ ದ ಸಿಟಿ ಗೇಟ್ಸ್. ದೇ ಆರ್ ಅಟ್ ದ ಸಿಟಿ ಗೇಟ್ಸ್. ಊರಿನ ಹೊರಗಡೆ ಇದ್ದಾರೆ, ಮುಂಬಾಗಿಲಲ್ಲಿ, ಹೆಬ್ಬಾಗಿಲಿನಲ್ಲಿ. ದೇ ಆರ್ ವೆಯ್ಟಿಂಗ್ ಫಾರ್ ಯುವರ್ ಪರ್ಮಿಷನ್. ನಿಮ್ಮ ಅನುಮತಿಯನ್ನು ಕಾಯ್ತಾ ಇದ್ದಾರೆ. ಪ್ರೀಸ್ಟು, ಲೆಟ್ ದೆಮ್ ಕಮ್. ಯುವರ್ ಮೆಜೆಸ್ಟಿ, ಪ್ಲೀಸ್. ಮಹಾರಾಜರೇ, ಅವ್ರು ಬರಲಿ ಪ್ಲೀಸ್, ದಯಮಾಡಿ ಕೃಪೆ ತೋರಿಸಿ. ಕಿಂಗ್, ಐ ಆಮ್ ನಾಟ್ ಸ್ಟಾಪಿಂಗ್ ದೆಮ್. ನಾನು ಅವ್ರನ್ನ ತಡೀತಾ ಇಲ್ಲ. ದೇ ಕ್ಯಾನ್ ಕಮ್ ಬೈ ಆಲ್ ಮೀನ್ಸ್. ಅನುಮತಿ ಇದೆ ಅವ್ರು ಬರಲಿಕ್ಕೆ. ಬಟ್ ಐ ವೋಂಟ್ ಹ್ಯಾವ್ ದಟ್ ಬಾಯ್, ದಟ್ ಟ್ರೂಪ್, ಆಲ್ ದ ಆ್ಯಕ್ಟರ್ಸ್. ಲೆಟ್ ದೆಮ್ ಕಮ್ ಟು ದಿಸ್ ಪ್ರಿಮೈಸ್. ಬಟ್ ಮೈ ಅಬ್ಜೆಕ್ಷನ್ ಈಸ್ ಓನ್ಲಿ ಟು ದಟ್ ಬಾಯ್. ನನ್ನ ಆಕ್ಷೇಪಣೆ ಆ ಹುಡುಗನಿಗೆ ಮಾತ್ರ. ಹೂ ಇಸ್ ದಟ್ ಬಾಯ್? ಪ್ರೀಸ್ಟ್ 3. ಇಟ್ ಈಸ್ 3 years ಸಿನ್ಸ್ ವಿ ಸಾ ಎ ಪ್ಲೇ. 3ನೇ ಪುರೋಹಿತರು ಹೇಳ್ತಾರೆ, ಮಹಾರಾಜರೇ, 3 ವರ್ಷಗಳಾಯಿತು ನಾವೊಂದು ನಾಟಕ ಕೂಡ ನೋಡಿಲ್ಲ. ಪ್ರೀಸ್ಟ್ 4. ಆ್ಯಂಡ್ ದೆರ್ ವಾಸ್ ಎ ಟೈಮ್ ವೆನ್ ವಿ ಹ್ಯಾಡ್ 4 plays ಎ ಮಂತ್. ಒಂದಾನೊಂದು ಕಾಲದಲ್ಲಿ ಒಂದು ತಿಂಗಳಿಗೆ ನಾವು 4 ನಾಟಕ ನೋಡ್ತಿದ್ವಿ ಮಹಾರಾಜರೇ. ಪ್ರೀಸ್ಟ್ 3. These endless philosophical discussions. We are here engaged in this fire sacrifice, in endlessly discussing the philosophical things, metaphysical speculations, ಈ ಆಧ್ಯಾತ್ಮ, ತತ್ವಜ್ಞಾನ, ಇವುಗಳ ಚರ್ಚೆ, ಒಳನೋಟ, ಇವುಗಳ ಬಗೆಗೆ ಎವ್ರಿ ಡೇ we are discussing. Surely a sacrifice doesn't have to be so dreary. So we are discussing only those things, and we are from morning to evening we are doing only the work of fire sacrifice. So a fire sacrifice doesn't have to be so dreary. ಒಂದು ಯಜ್ಞ ಇಷ್ಟೊಂದು ಡ್ರೇರಿ ಆಗಿರಬೇಕಾ, ನೀರಸವಾಗಿರಬೇಕಾ? ಫಸ್ಟು ವಿ ನೀಡ್ ಎ ಪ್ಲೇ ಟು ಫ್ರೆಶನ್ ಅವರ್ ಮೈಂಡ್ಸ್. ಮೊದಲಿಬ್ಬರು ಪ್ರೀಸ್ಟ್ ಹೇಳ್ತಾರೆ, ಟು ಫ್ರೆಶನ್ ಅವರ್ ಮೈಂಡ್ಸ್
ನಮ್ಮ ಮನಸ್ಸನ್ನು ಸ್ವಲ್ಪ ಮುದಗೊಳಿಸ್ಕೊಳ್ಳೋದಕ್ಕೆ ನಮಗೆ ಒಂದು ಪ್ಲೇ ನಾಟಕ ಬೇಕು. ಫಸ್ಟ್ ಒನ್, ಫಾರ್ಚುನೇಟ್ಲಿ ದಿಸ್ ಟ್ರೂಪ್ ಈಸ್ ಹಿಯರ್. ಮೊದಲನೇವ್ರು ಹೇಳ್ತಾರೆ, ನಮ್ಮ ಅದೃಷ್ಟವಶಾತ್ ಈ ನಾಟಕದ ಟ್ರೂಪ್ ನಾವು ಹುಡ್ಕೊಂಡು ಹೋಗೋ ಹಾಗೇನಿಲ್ಲ, ಅವರಾಗಿ ಇಲ್ಲಿಗೆ ಬಂದಿದ್ದಾರೆ. ಪ್ರೀಸ್ಟ್ ಫೋರ್, ಡು ಲೆಟ್ ದೆಮ್ ಪರ್ಫಾರ್ಮ್. ಅವರಿಗೆ ಅವಕಾಶ ಮಾಡಿಕೊಡಿ ನಾಟಕ ಆಡಲಿಕ್ಕೆ, ಯುವರ್ ಮೆಜೆಸ್ಟಿ, ಮಹಾಪ್ರಭುಗಳೇ. ಕಿಂಗ್, ಬಟ್ ವೈ ಡು ದೇ ಇನ್ಸಿಸ್ಟ್ ಆನ್ ಹಿಮ್? ಓಕೆ, ಅವಕಾಶ ಕೊಡ್ತೀನಿ, ಬಟ್ ವೈ ಡು ದೇ ಇನ್ಸಿಸ್ಟ್ ಆನ್ ಹಿಮ್? ಯಾಕೆ ಅವರು ಆ ಹುಡುಗ ನಾಟಕದಲ್ಲಿ ಇರಲೇಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ? ಹಿ ಈಸ್ ನಾಟ್ ಇವನ್ ಅನ್ ಆ್ಯಕ್ಟರ್ ಬೈ ಬರ್ತ್. ದಟ್ ಬಾಯ್ ಈಸ್ ನಾಟ್ ಅನ್ ಆ್ಯಕ್ಟರ್ ಬೈ ಬರ್ತ್. ಅವನು ಹುಟ್ಟಿನಿಂದ ಅವನೇನು ನಟನೂ ಅಲ್ಲ. ಕೋಟಿಯರ್, ದ ಮ್ಯಾನೇಜರ್ ಸೇಸ್ all his actors have fled to other lands. He needs an actor, and this one he says is good. Why they have included that boy who is not an actor by birth? ಹುಟ್ಟಿದಾಗಿಂದ ನಾಟಕದ ಕುಟುಂಬದಲ್ಲೇನು, ನಾಟಕ ಮಾಡುವ ಕುಟುಂಬದಲ್ಲೇನು ಆತ ಜನಿಸಿಲ್ಲ. ಆದರೆ ಆ ಹುಡುಗನ್ನ ಹಾಕ್ಕೊಂಡಿಲ್ಲಿ ಇವರು ನಾಟಕ ಮಾಡಬೇಕು ಅಂತಲ್ಲ, ಯಾಕೆ ಅಂತ ಮಹಾರಾಜರು ಕೇಳ್ತಾರೆ. ಕೋಟಿರೋದಕ್ಕೆ ಆತ ಹೇಳ್ತಾನೆ, ಮಹಾರಾಜರೇ, ಎಲ್ಲ ಆ್ಯಕ್ಟರ್ಸ್, ನಟರು, ದೇ ಹ್ಯಾವ್ ಫ್ಲೆಡ್ ಟು ಅದರ್ ಲ್ಯಾಂಡ್ಸ್. ಇಲ್ಲಿ ಬರ ಇರೋದ್ರಿಂದ ಬೇರೆ ಬೇರೆ ಊರುಗಳಿಗೆ, ನಾಡುಗಳಿಗೆ ಹೊರಟೋಗಿದ್ದಾರೆ. ಇವನಿಗೆ ಆ್ಯಕ್ಟರ್ಸ್ ಇಲ್ಲ, ಆ್ಯಕ್ಟರ್ಸ್ ಬೇಕು ಈ ತಂಡದ ಸೂತ್ರಧಾರನಿಗೆ. ಆ್ಯಂಡ್ ದಿಸ್ ಒನ್ ಹಿ ಸೇಸ್ ಹಿ ಈಸ್ ಗುಡ್. ಈ ಹುಡುಗ ಒಳ್ಳೆಯ ನಟ ಅಂತ ಆತ ಹೇಳ್ತಾನೆ. ಕಿಂಗ್, ಬಟ್ ದ ಚೀಫ್ ಪ್ರೀಸ್ಟ್ ಓಂಟ್ ಅಗ್ರಿ. ಆ ಮುಖ್ಯ ಪುರೋಹಿತರು ಒಪ್ಪುವುದಿಲ್ಲ ಆ ಹುಡುಗನ ಸೇರಿಸ್ಕೊಂಡು ನಾಟಕ ಮಾಡಲಿಕ್ಕೆ. ಪ್ರೀಸ್ಟ್ ಒನ್, ವೈ ಡೋಂಟ್ ವಿ ಸೀಕ್, ವೈ ಡೋಂಟ್ ವಿ ಆಸ್ಕ್ ಹಿಮ್? ಕಾಲ್ಸ್ ಔಟ್, ಸರ್, ನಾವೇ ಕೇಳಿಬಿಡೋಣ, ಯಾಕೆ ಕೇಳಬಾರ್ದು ಒಂದು ಮಾತು ಸರ್ ಅಂತ ಪರವಸು ಕರೀತಾರೆ. ಪರವಸು ಎಂಟರಿಂಗ್. ಡಿಡ್ ಸಮ್ಮನ್ ಕಾಲ್ ಮೀ? ನನ್ನ ಯಾರು ಕರೆದ್ರಾ? ಕಿಂಗ್ ಟು ದ ಕೋರ್ಟಿಯರ್, ಯು ಟೆಲ್ ಹಿಮ್, ನೀವೇ ಹೇಳಿ. ವೆಲ್ ಸರ್, ಇಟ್ ಈಸ್ ಲೈಕ್ ದಿಸ್. ಹೌದು ಸರ್, ಅದು ಹೀಗಿದೆ. ದರ್ ಇಸ್ ಎ ಟ್ರೂಪ್ ಆಫ್ ಆಕ್ಟರ್ಸ್ ಅಟ್ ದ ಸಿಟಿ ಗೇಟ್ಸ್. ಊರಿನ ಮುಂಬಾಗಿಲಿನಲ್ಲಿ, ಊರಿನ ಹೆಬ್ಬಾಗಿಲಿನಲ್ಲಿ ಒಂದು ನಾಟಕದ ತಂಡ ಬಂದಿದೆ. ದೇ ಆರ್ ಕೀನ್ ಟು ಸ್ಟೇಜ್ ಎ ಪ್ಲೇ ಇನ್ ಆನರ್ ಆಫ್ ದ ಫೈರ್ ಸ್ಯಾಕ್ರಿಫೈಸ್. ಅವರು ಇನ್ ಆನರ್ ಆಫ್ ದ ಫೈರ್ ಸ್ಯಾಕ್ರಿಫೈಸ್, ನಮ್ಮ ಯಜ್ಞದ ಗೌರವಾರ್ಥ ಒಂದು ನಾಟಕವನ್ನು ಇಲ್ಲಿ ಆಡಲಿಕ್ಕೆ ಇಷ್ಟಪಡ್ತಾರೆ. ಪರವಸು, ಐ ಥಾಟ್ ದ ಫೆಮೈನ್ ಹ್ಯಾಡ್ ಡೆಸಿಮೇಟೆಡ್ ಆಲ್ ದ ಟ್ರೂಪ್ಸ್. ನಾನೇನು ತಿಳ್ಕೊಂಡಿದ್ದೆ, ಈ ಫೆಮೈನ್ ಬರ ಬಂದು ಎಲ್ಲ ಟ್ರೂಪ್, ನಟರ ತಂಡಗಳು ಊರು ಬಿಟ್ಟು ಹೊರಟೋಗಿದ್ದಾರೆ ಅಂದ್ಕೊಂಡಿದ್ದೆ. ದಟ್ಸ್ ಪ್ರಿಸೈಸ್ಲಿ ಇಟ್. ಎಸ್, ನೀವು ಹೇಳ್ತೀರ ಸರಿ. ದಿಸ್ ಒನ್ ಹ್ಯಾಸ್ ಕಮ್ ಸ್ಪೆಷಲಿ ಫಾರ್ ಅಸ್ ಅಗೇನ್ಸ್ಟ್ ಆಲ್ ಆರ್ಟ್ಸ್. ಎಷ್ಟು ಆರ್ಟ್ಸ್ ಇದ್ದರೂ ಕೂಡ ದಿಸ್ ಟ್ರೂಪ್ ಹ್ಯಾಸ್ ಕಮ್ ಫಾರ್ ಅಸ್, ಸ್ಪೆಷಲಿ ಫಾರ್ ಅಸ್, ನಮಗಾಗಿ ವಿಶೇಷವಾಗಿ ಹುಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ದಟ್ ಈಸ್ ದ ಮ್ಯಾನೇಜರ್ ಆಫ್ ದ ಟ್ರೂಪ್. ಇಂಟ್ರೊಡ್ಯೂಸಸ್, ಈ ಪಾಯಿಂಟ್ಸ್ ಅಟ್ ದ ಮ್ಯಾನೇಜರ್ ಆಫ್ ದ ಟ್ರೂಪ್. ನೋಡಿ, ಅವರೇ ಮ್ಯಾನೇಜರ್ ಆಫ್ ದ ಟ್ರೂಪ್. ಹಿ ಹ್ಯಾಸ್ ಕಮ್ ವಿತ್ ಎ ಸ್ಪೆಸಿಫಿಕ್ ಪ್ಲೀ. ಅವರು ನಿಮ್ಮಲ್ಲಿ ಒಂದು ಸ್ಪೆಸಿಫಿಕ್ ಪ್ಲೀ, ಒಂದು ಮನವಿ ತಂದಿದ್ದಾರೆ, ನಿರ್ದಿಷ್ಟವಾದ ಮನವಿ ತಂದಿದ್ದಾರೆ. ಹಿ ವಿಲ್ ಮೇಕ್ ಹಿಸ್ ಸಬ್ಮಿಷನ್ ಫ್ರಮ್ ಎ ಡಿಸ್ಟೆನ್ಸ್. ಅಲ್ಲಿಂದನೇ ಅವರು ತಮ್ಮ ಪ್ಲೀ ಅದನ್ನು ಸಬ್ಮಿಟ್ ಮಾಡ್ತಾರೆ ನಿಮಗೆ. ಪರವಸು ನಾಟ್ಸ್, ಆಯಿತು ಅಂತ ಕತ್ತಲ್ಲಿ ಕಾಡ್ತಾನೆ, ಒಪ್ಪಿಗೆ ಕೊಡ್ತಾನೆ. ಕೋರ್ಟಿಯರ್ ಶೌಟ್ಸ್ ಅಟ್ ದ ಆಕ್ಟರ್ ಮ್ಯಾನೇಜರ್ ಟು ದ ಆಕ್ಟರ್ ಮ್ಯಾನೇಜರ್. ಆಕ್ಟರ್ ಮ್ಯಾನೇಜರ್ಗೆ ಕೋರ್ಟಿಯರ್ ಹೇಳ್ತಾನೆ, ಯು ಮೇ ಶೌಟ್ ಔಟ್ ವಾಟ್ ಎವರ್ ಯು ಹ್ಯಾವ್ ಟು ಸೇ. ಅಲ್ಲಿಂದನೇ ನೀನೇನು ಹೇಳಬೇಕಾಗಿದೆ ಅದನ್ನು ಕೂಗಿ ಹೇಳು. ಬಟ್ ಪ್ಲೀಸ್ ಫೇಸ್ ಅವೇ ಫ್ರಮ್ ದ ಸ್ಯಾಕ್ರಿಫಿಷಿಯಲ್ ಎನ್ಕ್ಲೋಷರ್. ಈ ಯಜ್ಞಕುಂಡದಿಂದ ದೂರದಲ್ಲಿರಬೇಕು. ಸೊ ಯು ಡೋಂಟ್ ಪಲ್ಯೂಟ್ ಇಟ್. ಅದರಿಂದ ನೀನು ನಮ್ಮ ಯಜ್ಞ ಕೊಂಡವನ್ನು ನೀನು ಪೊಲ್ಯೂಟ್ ಮಾಡಿದಾಗೆ ಆಗಲ್ಲ. ದ ಆಕ್ಟರ್ ಮ್ಯಾನೇಜರ್ ಸ್ಟ್ಯಾಂಡ್ಸ್ ಫೇಸಿಂಗ್ ಅವೇ ಫ್ರಮ್ ದ ಸ್ಯಾಕ್ರಿಫಿಷಿಯಲ್ ಎನ್ಕ್ಲೋಜರ್ ಆ್ಯಂಡ್ ಡಿಕ್ಲೇಮ್ಸ್ ಥಿಯೇಟ್ರಿಕಲಿ. ಅಲ್ಲೇ ದೂರದಲ್ಲೇ ನಿಂತುಕೊಂಡು
ನಾಟಕೀಯವಾಗಿ ಮಾತನಾಡ್ತಾನೆ ಆಕ್ಟರ್ ಮ್ಯಾನೇಜರ್. Sirs, as is well known to you, Brahma, the Lord of all creation, extracted the requisite elements from the four Vedas. Sirs, ನಿಮಗೆಲ್ಲರಿಗೂ ತಿಳಿದಿರುವಂತೆ ಈ ಜಗತ್ತನ್ನು ಸೃಷ್ಟಿಸಿದಾಗ ಬ್ರಹ್ಮ, ಈ ಜಗತ್ತನ್ನು ಸೃಷ್ಟಿಸಿದತಕ್ಕಂಥ ಬ್ರಹ್ಮ, ದ ಲಾರ್ಡ್ ಆಫ್ ಆಲ್ ಕ್ರಿಯೇಷನ್, ಸೃಷ್ಟಿಕರ್ತ, extracted the requisite elements from the four Vedas, 4 ವೇದಗಳಿಂದ ಪ್ರಮುಖವಾದ ಅಂಶಗಳನ್ನ ತೆಗೆದುಕೊಂಡು and combined them into a 5th ವೇದ, ಅದನ್ನು 5ನೇ ವೇದವಾಗಿ ಕಂಬೈನ್ ಮಾಡಿ, ಅಂಡ್ ಎಲ್ಲ ಮುಖ್ಯಾಂಶಗಳನ್ನು 4 ವೇದಗಳಿಂದ ಎಲ್ಲ ಇಂಪಾರ್ಟೆಂಟ್ ಎಲಿಮೆಂಟ್ಸನ್ನು ತೆಗೆದುಕೊಂಡು ಒಂದು 5ನೇ ವೇದ ಮಾಡಿದರು. 5ನೇ ವೇದ thus gave birth to the art of drama. The 5th Veda is the fine arts, the art of drama. 5ನೇ ವೇದ. He handed it over to his son. ಬ್ರಹ್ಮ ಅದನ್ನು ತನ್ನ ಮಗ ಯಾರು, ಲಾರ್ಡ್ ಇಂದ್ರ ಅವರಿಗೆ ಕೊಟ್ಟ. The god of the skies, who is his son, Brahma's son, Lord Indra. Lord Indra is the god of the skies, ಆಕಾಶದ ದೇವರು. ಲಾರ್ಡ್ ಇಂದ್ರ ಇನ್ ಟರ್ನ್ ಪಾಸ್ಡ್ ಆನ್ ದ ಆರ್ಟ್ ಟು ಭರತ. ಲಾರ್ಡ್ ಇಂದ್ರ ಆ ಒಂದು 5th ವೇದನ ಯಾರಿಗೆ ಕೊಡ್ತಾನೆ, ಪಾಸ್ ಮಾಡ್ತಾನೆ, ಟು ಲಾರ್ಡ್ ಭರತ, ಭರತನಿಗೆ ಪಾಸ್ ಮಾಡ್ತಾನೆ. ಹೂ ಈಸ್ ಭರತ? ಭರತ ಈಸ್ ಎ ಹ್ಯೂಮನ್ ಬೀಯಿಂಗ್, ಆತನೊಬ್ಬ ಮನುಷ್ಯ. ಯಾಕೆ ಭರತನಿಗೆ ಕೊಟ್ಟ ಇಂದ್ರ? ಫಾರ್ ದ ಗಾಡ್ಸ್ ಕೆನಾಟ್ ಇಂಡಲ್ಜ್ ಇನ್ ಪ್ರಿಟೆನ್ಸ್. ದೇವರುಗಳು ಪ್ರಿಟೆನ್ಸ್, ನಾಟಕ ಆಡೋ ಹಾಗಿಲ್ಲ, ನಟಿಸುವ ಹಾಗಿಲ್ಲ. ಸೊ ಇಫ್ ಇಂದ್ರ ಈಸ್ ಟು ಬಿ ಪ್ಲೀಸ್ಡ್, ಆದ್ದರಿಂದ ಇಂದ್ರ ದೇವರು, ದೇವರಾಗಿ ನಾಟಕ ಆಡೋ ಹಾಗಿಲ್ಲ ಇಂದ್ರ. ಆದ್ದರಿಂದ ಅದನ್ನು ಮನುಷ್ಯನಿಗೆ, ಭರತನಿಗೆ ಕೊಟ್ಟ. ಸೊ ಇಫ್ ಇಂದ್ರ ಈಸ್ ಟು ಬಿ ಪ್ಲೀಸ್ಡ್ ಆ್ಯಂಡ್ ಬ್ರಿಂಗ್ ಟು ಅನ್ ಎಂಡ್ ದಿಸ್ ಲಾಂಗ್ ಡ್ರಾಟ್ ವಿಚ್ ರವೇಜಸ್ ಅವರ್ ಲ್ಯಾಂಡ್, ಎ ಫೈರ್ ಸ್ಯಾಕ್ರಿಫೈಸ್ ಈಸ್ ನಾಟ್ ಎನಫ್. ಹಾಗಾಗಿ ಇಂದ್ರನಿಗೆ ಸಂತೃಪ್ತಿ ಪಡಿಸ್ಬೇಕು ಅಂತಂದರೆ, ಯಾಕೆ ದಿಸ್ ಈಸ್ ದ 5th ವೇದ ಗಿವನ್ ಬೈ ಇಂದ್ರ. ಟು ಫಾರ್ ಹೂ ಸೇಕ್ ಯು ಆರ್ ಕಂಡಕ್ಟಿಂಗ್ ಪರ್ಫಾರ್ಮಿಂಗ್ ಯಜ್ಞ, ಯಾರಿಗೋಸ್ಕರ ಮಾಡ್ತೀರಿ? ಟು ಪ್ಲೀಸ್ ಹೂಮ್? ಇಂದ್ರನನ್ನು ಪ್ಲೀಸ್ ಮಾಡಲಿಕ್ಕೆ ಯಜ್ಞ ಮಾಡ್ತಿದ್ದೀರಿ. ಸೊ ಇಂದ್ರ handed over the 5th Veda to Bharata. So to please Indra, only a fire sacrifice is not enough. ಬರೀ ಈ ಯಾಗ ಮಾಡಿದರೆ ಸಾಕಾಗಲ್ಲ. ಎ ಪ್ಲೇ ಹ್ಯಾಸ್ ಟು ಬಿ ಪರ್ಫಾರ್ಮ್ಡ್ ಅಲಾಂಗ್ ವಿತ್ ಇಟ್. ಅದರೊಂದಿಗೆ ಒಂದು ನಾಟಕವನ್ನು ಕೂಡ ಆಡಬೇಕು. ಯಾಕೆ? ಇಂದ್ರ ವಾಸ್ ದ ಓನರ್ ಆಫ್ ದ 5th Veda. ಇಫ್ ವಿ ಆಫರ್ ಹಿಮ್ ಎಂಟರ್ಟೈನ್ಮೆಂಟ್ ಇನ್ ಅಡಿಷನ್ ಟು ದ ಆಬ್ಲೇಷನ್ಸ್, ಇಲ್ಲಿ ಏನು ಆಹುತಿ ಕೊಡ್ತಿದ್ದೀರಿ ಅದಕ್ಕೆ ಜೊತೆಗೆ ಇನ್ ಅಡಿಷನ್, ಅದರ ಜೊತೆಗೆ ನೀವು ನಾಟಕವನ್ನು ಕೂಡ ಮಾಡಿದರೆ, ದ ಗಾಡ್ ಮೇ ಗ್ರ್ಯಾಂಟ್ ಅಸ್ ದ ರೈನ್ಸ್ ವಿ ಆರ್ ಪ್ರೇಯಿಂಗ್ ಫಾರ್. ದೇವರು ನಮಗೆ, ನಾವು ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಮಳೆಯನ್ನು ಕರುಣಿಸಬಹುದು. ಲಾಂಗ್ ಪಾಸ್, ದೀರ್ಘ ಮೌನ, ಪರವಸ್ಸು. ಶೂರ್ಲಿ ಯು ಡೋಂಟ್ ನೀಡ್ ಮೀ ಟು ಡಿಸೈಡ್ ಆನ್ ದಿಸ್. ಎಸ್, ನಿಜ, ಖಂಡಿತವಾಗಿಯೂ ಸರಿ. ಆದರೆ ಯು ಡೋಂಟ್ ನೀಡ್ ಮೀ ಟು ಡಿಸೈಡ್ ಆನ್ ದಿಸ್. ಇದನ್ನು ತೀರ್ಮಾನ ಮಾಡಲಿಕ್ಕೆ ನಾನು ಯಾಕೆ ಬೇಕು? ನನ್ನ ಅವಶ್ಯಕತೆ ಇದೆಯಾ ನಿಮಗೆ? ಕೋರ್ಟ್ ಈಸ್ ಹೆಸಿಟೇಟಿಂಗ್. ದ ಪ್ರಾಬ್ಲಮ್ ಈಸ್, ಸಮಸ್ಯೆ ಏನು ಅಂದರೆ, ದೇರ್ ಆರೆಂಟ್ ಆಕ್ಟರ್ಸ್ ಟು ಸ್ಟೇಜ್ ಎ ಪ್ಲೇ. ಅಲ್ಲಿ ನಾಟಕ ಆಡಲಿಕ್ಕೆ ಆ್ಯಕ್ಟರ್ಸ್ ಇಲ್ಲ, ನಟರು ಇಲ್ಲ. ದೇ ವಾಂಟ್ ಟು ಬ್ರಿಂಗ್ ಎ ನ್ಯೂ ಆಕ್ಟರ್ ವಿತ್ ದೆಮ್. ಆದ್ದರಿಂದ ಅವರು ತಮ್ಮೊಂದಿಗೆ ಒಂದು ಹೊಸ ನಟನನ್ನು ಕರೆದುಕೊಂಡು ಬಂದಿದ್ದಾರೆ. ಪಾಸ್, ಮೌನ. ಯುವರ್ ಬ್ರದರ್, ಆ ಹೊಸ ನಟ ಯಾರೋ? ನಿಮ್ಮ ಸಹೋದರ. ಅರವಸು, ಕ್ವೈಟ್ಲಿ. ಅರವಸುನಾ? ಕೋಟಿಯರ್, ಹರಿಲ್. I told the actor manager,
ಆಕ್ಟರ್ ಮ್ಯಾನೇಜರ್ ನಾನು ಹೇಳಿದೆ, ಎನಿ ಒನ್ ಬಟ್ ಹಿಮ್, ಯಾರು ಬೇಕಾದ್ರೂ ಬರಲಿ ಬಟ್ ಹಿಮ್, ಆದರೆ ಅವನು ಬೇಡ ಅಂತ. ಹೀ ಈಸ್ ಫರ್ಬಿಡನ್ ಟು ಸ್ಟೆಪ್ ಇನ್ ಹಿಯರ್. ವೈ? ಹಿಸ್ ಬ್ರದರ್ ಅರವಸು ಈಸ್ ಫರ್ಬಿಡನ್ ಟು ಸ್ಟೆಪ್ ಇನ್ ಹಿಯರ್. ಅವನ ಸಹೋದರ ಅರವಸು ಇಲ್ಲಿಗೆ ಬರದಂತೆ ನಿರ್ಬಂಧಿಸಲಾಗಿದೆ. ಬಟ್ ದ ಮ್ಯಾನೇಜರ್ ಸೇಸ್ ದರ್ ಇಸ್ ನೋ ಪ್ಲೇ ವಿತೌಟ್ ಹಿಮ್. ಆದರೆ ಮ್ಯಾನೇಜರ್ ಹೇಳ್ತಾರೆ ಅವನಿಲ್ಲದೆ ನಾಟಕ ಇಲ್ಲ ಅಂತ. ನಾಟ್ ಎನಫ್ ಆಫ್ ಎ ಕಾಸ್ಟ್, ಯಾಕಂದರೆ ಅವರಲ್ಲಿ ಹೆಚ್ಚು ನಟರಿಲ್ಲ. ಕಿಂಗ್, ದೇ ಆರ್ ಟ್ವೀಟಿಂಗ್ ಅವರ್ ಆರ್ಮ್ಸ್. ಆಗಿನಿಂದ ನನ್ನ ತೋಳು ದೇ ಆರ್ ಟ್ವೀಟಿಂಗ್, ನನಗೆ ಗಿಂಡುತ್ತಿದ್ದಾರೆ, ಫೋರ್ಸ್ ಮಾಡ್ತಿದ್ದಾರೆ. ದೇ ನೋ ದ ಪ್ರೀಸ್ಟ್ ಆರ್ ಡೆಸ್ಪರೇಟ್ ಫಾರ್ ಸಮ್ ಎಂಟರ್ಟೈನ್ಮೆಂಟ್. ಹೂ? ದ ಪ್ರೀಸ್ಟ್. ದೇ ಆರ್ ಫೋರ್ಸಿಂಗ್ ಮಿ, ದೇ ಆರ್ ಟ್ವೀಟಿಂಗ್ ಮೈ ಆರ್ಮ್ಸ್. ದೇ ಆರ್ ಡೆಸ್ಪರೇಟ್ ಫಾರ್ ಸಮ್ ಎಂಟರ್ಟೈನ್ಮೆಂಟ್. ಅವ್ರು ಹತಾಶರಾಗಿದ್ದಾರೆ. ದೇ ನೀಡ್ ಸಮ್ ಎಂಟರ್ಟೈನ್ಮೆಂಟ್. ಅವ್ರಿಗೆ ಸ್ವಲ್ಪ ಮನರಂಜನೆ ಬೇಕು. ಎ ಲಾಂಗ್ ಪಾಸ್, ದೀರ್ಘ ಮೌನ. ಪರವಸು ಇಸ್ ಸೈಲೆಂಟ್. ಪರವಸು ಸೈಲೆಂಟ್ ಇದ್ದಾನೆ, ಮೌನವಾಗಿದ್ದಾನೆ. ದ ಪ್ರೀಸ್ಟ್ ಆಂಕ್ಷಿಯಸ್ಲಿ ವೇಟ್ಸ್ ಫಾರ್ ಹಿಸ್ ರಿಯಾಕ್ಷನ್. ಪುರೋಹಿತರು ಆತಂಕದಿಂದ ಪ್ರತಿಕ್ರಿಯೆಗೆ ಕಾಯ್ತಾ ಇದ್ದಾರೆ. ಕೋರ್ಟಿಯರ್, ದ ಮ್ಯಾನೇಜರ್ ಸೇಸ್ ದಟ್ ಹಿ ಹ್ಯಾಸ್ ಸ್ಪೆಷಲ್ ಮೆಸೇಜ್ ಫ್ರಮ್ ಯುವರ್ ಬ್ರದರ್ ಫಾರ್ ಯು. ಮ್ಯಾನೇಜರ್ ಇನ್ನೂ ಒಂದು ಮಾತು ಹೇಳಿದ್ದಾರೆ. ಹಿ ಹ್ಯಾಸ್ ಎ ಸ್ಪೆಷಲ್ ಮೆಸೇಜ್ ಫಾರ್ ಯು ಫ್ರಮ್ ಯುವರ್ ಬ್ರದರ್. ಯುವರ್ ಬ್ರದರ್ ಹ್ಯಾಸ್ ಸೆಂಟ್ ಎ ಸ್ಪೆಷಲ್ ಮೆಸೇಜ್ ಥ್ರೂ ದ ಮ್ಯಾನೇಜರ್. ಮ್ಯಾನೇಜರ್ ಮೂಲಕ ಒಂದು ವಿಶೇಷವಾದ ಒಂದು ಸಂದೇಶವನ್ನು ಕಳಿಸಿದ್ದಾನೆ ನಿಮ್ಮ ಸಹೋದರ. ಹಿ ವಿಲ್ ರಿಪೀಟ್ ಇಟ್ ಇಫ್ ಪರ್ಮಿಟೆಡ್ ಟು ಡೂ ಸೊ. ಅನುಮತಿ ನೀಡಿದರೆ ಹಿ ವಿಲ್ ರಿಪೀಟ್ ದ ಮೆಸೇಜ್. ಆ ಮೆಸೇಜನ್ನು ಇಲ್ಲಿ ಉಚ್ಚರಿಸ್ತಾನೆ. ಯುವರ್ ಬ್ರದರ್ ಹ್ಯಾಸ್ ಟಾಟ್ ಹಿಮ್ ವಾಟ್ ಟು ಸೇ. ನಿಮ್ಮ ಬ್ರದರ್ ಅವನೇನು ಹೇಳಬೇಕು ಅಂತ ಕಲಿಸ್ಕೊಟ್ಟಿದ್ದಾನೆ. ದ ಎಕ್ಸಾಕ್ಟ್ ವರ್ಡ್ಸ್ ಹಿ ಹ್ಯಾಸ್ ಬೈ ಹಾರ್ಟೆಡ್. ಎಕ್ಸಾಕ್ಟ್ ವರ್ಡ್ಸ್, ನಿಮ್ಮ ಸಹೋದರ ಏನು ಹೇಳಬೇಕಾಗಿದೆ, ನಿಮ್ಮ ತಮ್ಮ ಏನು ಹೇಳಬೇಕಾಗಿದೆ, ಅದದೇ ಮಾತುಗಳನ್ನ ಇವನು ಕಲ್ತ್ಕೊಂಡು ಬಂದಿದ್ದಾನೆ. ಎಕ್ಸಾಕ್ಟ್ ವರ್ಡ್ಸ್. ಪರವಸು ನಾಡ್ಸ್. ಓಕೆ, ಒಪ್ಪಿಗೆ ಕೊಡ್ತಾನೆ. ಆಯಿತು. ಕಿಂಗ್ ಆಂಕ್ಷಿಯಸ್, ರಾಜ ಆತಂಕ. ಈಸ್ ಇಟ್ ಆಲ್ ರೈಟ್ ವಿತ್ ಯು? ಆರ್ ಯು ಆಲ್ ರೈಟ್? ನೀವು ಸರಿ ಇದ್ದೀರಾ? ಆರೋಗ್ಯ ಸರಿ ಇದೆಯಾ? ಐ ಮೀನ್ ಎವ್ರಿ ಒನ್ ವಿಲ್ ಹಿಯರ್. ನೀವಿಲ್ಲಿ ಅಷ್ಟು ಓಪನ್ನಾಗಿ ಎಲ್ಲ ಆಯಿತು ಅಂತ ಹೇಳ್ತಿದ್ದೀರಿ. ಇಲ್ಲಿರೋ ಎಲ್ಲರೂ ಕೇಳಿಸ್ಕೊತಾರೆ ನಿಮ್ಮ ಬ್ರದರ್ ಏನು ಹೇಳ್ತಾನೆ ಅನ್ನೋದನ್ನು. ಆರ್ ಯು ಆಲ್ ರೈಟ್? ಪರವಾಸು, ಆ್ಯಂಡ್ ವೈ ಶುಡ್ಂಟ್ ದೇ? ಯಾಕೆ ಕೇಳಿಸ್ಕೋಬಾರ್ದು? ಕೋರ್ಟಿಯರ್ ಶೌಟ್ಸ್ ದ ಆಕ್ಟರ್ ಮ್ಯಾನೇಜರ್. ಆಕ್ಟರ್ ಮ್ಯಾನೇಜರ್ಗೆ ಹೇಳ್ತಾನೆ, ಇಫ್ ಯು ಹ್ಯಾವ್ ಎನಿಥಿಂಗ್ ಟು ಆ್ಯಡ್ ಯು ಮೇ ಡೂ ಸೊ. ಓಕೆ, ಯು ಹ್ಯಾವ್ ಪ್ರೆಸೆಂಟೆಡ್ ಯುವರ್ ಪ್ಲೀ ರಿಕ್ವೆಸ್ಟ್. ಇಫ್ ಯು ಹ್ಯಾವ್ ಎನಿಥಿಂಗ್ ಟು ಆ್ಯಡ್ ಟು ಯುವರ್ ಪ್ಲೀ ಯು ಮೇ ಡೂ ಸೊ. ಈಗ ನಾಟಕ ಮಾಡಬೇಕು ಅಂತ ಅನುಮತಿಗೆ ಪ್ರೆಸೆಂಟ್ ಮಾಡಿದೆಯಲ್ಲ, ಅದಕ್ಕೆ ಪೂರಕವಾಗಿ ಏನಾದರೂ ಆ್ಯಡ್ ಮಾಡೋ ಸೇರಿಸೋದೇನಾದ್ರು ಇದ್ದರೆ ಸೇರಿಸ್ಬೋದು. ಈಗ ಆಕ್ಟರ್ ಮ್ಯಾನೇಜರ್, ಎ ಮೆಸೇಜ್ ಫ್ರಮ್ ಎ ಬ್ರದರಿಂದ ಒಂದು ಮೆಸೇಜ್. ಡಿಯರ್ ಎಲ್ಡರ್ ಬ್ರದರ್, ಯು ಸೆಡ್ ಟು ಮೀ. ನನ್ನ ಪ್ರೀತಿಯ ಅಣ್ಣ, ನೀವು ನನಗೆ ಹೇಳಿದ್ರಿ. ದ ಸನ್ಸ್ ಆಫ್ ಭರತ ವರ್ ದ ಫಸ್ಟ್ ಆ್ಯಕ್ಟರ್ಸ್ ಇನ್ ದ ಹಿಸ್ಟ್ರಿ ಆಫ್ ದ ಥಿಯೇಟರ್. ಈ ನಾಟಕದ ಇತಿಹಾಸದಲ್ಲಿ, ರಂಗಮಂದಿರದ ಇತಿಹಾಸದಲ್ಲಿ ಭರತನ ಮಕ್ಕಳು ಮೊದಲ ನಟರು. ದೇವರ್ ಬ್ರಾಹ್ಮಿನ್ಸ್, ಅವರು ಬ್ರಾಹ್ಮಣರು. ಬಟ್ ಲಾಸ್ಟ್ ದೇರ್ ಕಾಸ್ಟ್ ಬಿಕಾಸ್ ಆಫ್ ದರ್ ಪ್ರೊಫೆಷನ್. ಆ ಬ್ರಾಹ್ಮಣರಾಗಿದ್ದ ಅವರು ನಾಟಕವನ್ನು ವೃತ್ತಿಯಾಗಿ ಆಯ್ಕೆ ಮಾಡಿಕೊಂಡಿದ್ದರಿಂದ ದೆ ಲಾಸ್ಟ್ ದೇರ್ ಕಾಸ್ಟ್, ಅವರ ಜಾತಿಯನ್ನು ಬಿಡಬೇಕಾಯಿತು. ಎ ಕರ್ಸ್ ಪ್ಲಂಜ್ ದೆಮ್ ಇನ್ ಟು ಡಿಸ್ರೆಪ್ಯೂಟ್ ಆ್ಯಂಡ್ ಡಿಸ್ಗ್ರೇಸ್. ಬ್ರಾಹ್ಮಣರಾಗಿದ್ದವರು ಆ ಜಾತಿಗೆ ವಿರುದ್ಧವಾಗಿ ಅವರು ಆಯ್ಕೆ ಮಾಡಿಕೊಂಡ ಪ್ರೊಫೆಷನ್ನು ನಾಟಕ ಮಾಡೋದು. ಅದರಿಂದ ದೆ ಲಾಸ್ಟ್ ದೇರ್ ಕಾಸ್ಟ್, ಅವ್ರ ಜಾತಿಯಿಂದ ಹೊರಬರಬೇಕಾಯಿತು. ಅದರಿಂದ ಅವರಿಗೆ ಶಾಪಗ್ರಸ್ತರಾದರು. ಆ್ಯಂಡ್ ಪ್ಲಂಜ್ ದೆಮ್ ಇನ್ ಟು ಡಿಸ್ರೆಪ್ಯೂಟ್ ಆ್ಯಂಡ್ ಡಿಸ್ಗ್ರೇಸ್, ಅದರಿಂದ ಅಪಕೀರ್ತಿಗೆ ಒಳಗಾದರು ಅಂತ, ಕೆಟ್ಟ ಕುಖ್ಯಾತಿಗೆ ಒಳಗಾದರು. ಇಫ್ ಒನ್ ವ್ಯಾಲ್ಯೂಸ್ ಒನ್ಸ್ ಹೈ ಬರ್ತ್, ಒನ್ ಶುಡ್ ನಾಟ್ ಟಚ್ ದಿಸ್ ಪ್ರೊಫೆಷನ್.
ಬ್ರಾಹ್ಮಣರಾಗಿ ಹೈ ಕಾಸ್ಟ್ ಮೆನ್ ಆಗಿ ಅವರು, ಇಫ್ ದೇ ವ್ಯಾಲ್ಯೂ ದೇರ್ ಹೈ ಬರ್ತ್, ಅವರು ತಮ್ಮ ಉತ್ತಮ ಕುಲವನ್ನು ಜಾತಿಯನ್ನು ಅವರು ಗೌರವ ಇಟ್ಕೊಂಡಿದ್ರೆ ದೇ ಶುಡ್ ನಾಟ್ ಟಚ್ ದಿಸ್ ಪ್ರೊಫೆಷನ್. ಅವರು ಇಲ್ಲಿ ನಟನೆಯನ್ನು ಆಯ್ಕೆ ಮಾಡ್ಕೊಳ್ಬಾರ್ದು ಅಂತ ನೀವು ಹೇಳಿದ್ರಿ. ಆ್ಯಂಡ್ ಐ ಆಕ್ಸೆಪ್ಟೆಡ್ ದಿಸ್. ನಾನು ಈ ವೃತ್ತಿಯನ್ನು, ನಟನೆಯ ವೃತ್ತಿಯನ್ನು ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಜಾತಿಯನ್ನು ನಾನು ಬಿಡ್ತಾ ಇದ್ದೀನಿ. ಯಾಕೆ? ಬಟ್ ಟುಡೇ ಐ ಆಮ್ ಎ ಕ್ರಿಮಿನಲ್. ಇವತ್ತು ನಾನು ಐ ಆಮ್ ನೋ ಮೋರ್ ಎ ಬ್ರಾಹ್ಮಿನ್. ನಾನು ಬ್ರಾಹ್ಮಣ ಅಲ್ಲ, ನಾನೊಬ್ಬ ಕ್ರಿಮಿನಲ್, ಅಪರಾಧಿ. ಐ ಹ್ಯಾವ್ ಕಿಲ್ಡ್ ಮೈ ಫಾದರ್, ಎ ನೋಬಲ್ ಬ್ರಾಹ್ಮಿನ್. ನನ್ನ ತಂದೆಯನ್ನು ಕೊಂದಿದ್ದೇನೆ, ಒಳ್ಳೆಯ ಬ್ರಾಹ್ಮಣನನ್ನು ಕೊಂದಿದ್ದೇನೆ. ಬ್ರಾಹ್ಮಣಾತ್ಯ ದೋಷ ಅಂಟಿಕೊಂಡಿದೆ. ಈಗ ನಾನು ಬ್ರಾಹ್ಮಣ ಅಲ್ಲ. ಐ ಆಲ್ರೆಡಿ ಸ್ಟ್ಯಾಂಡ್ ಟರ್ನಿಸ್ಟ್. ಆಲ್ರೆಡಿ ನಾನು ಜಾತಿಯಿಂದ ಹೊರಗಿದ್ದೇನೆ. ಐ ಮೇ ನೌ ಬಿಕಮ್ ಅನ್ ಆ್ಯಕ್ಟರ್. ಈಗ ನನ್ನ ಜಾತಿಯಲ್ಲಿಲ್ಲ, ತಂದೆನ ಕೊಂದಾಗಿದೆ, ಬ್ರಾಹ್ಮಣನ ಕೊಂದಾಗಿದೆ. ಈಗ ನಾನು ಜಾತಿಯಲ್ಲಿಲ್ಲ, ಬ್ರಾಹ್ಮಣ ಅಲ್ಲ. ನೌ ಐ ಮೇ ಬಿಕಮ್ ಅನ್ ಆ್ಯಕ್ಟರ್. ಈಗ ನಾನು ನಟ ಆಗ್ಬೋದು. ದಿಸ್ ಫಾಲೋಸ್ ಫ್ರಮ್ ಯುವರ್ ಓನ್ ವರ್ಡ್ಸ್. ಇದು ನೀವೇ ಹೇಳಿದ್ದು. ಬ್ರಾಹ್ಮಣರಾಗಿ ಭರತನ ವಂಶದವರು ಬ್ರಾಹ್ಮಣರು, ಅವರು ನಾಟಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಅವರ ಜಾತಿಯಿಂದ ಹೊರಕ್ಕೆ ಬರಬೇಕಾಯಿತು ಅಂತ. ಈಗ ನಾನು ಬ್ರಾಹ್ಮಣ ಅಲ್ಲ, ಯಾಕೆ ತಂದೆಯನ್ನು ಕೊಂದಿದ್ದೇನೆ, ಬ್ರಾಹ್ಮಣ ಹತ್ಯಾ ದೋಷ ಇದೆ. ಐ ಆಮ್ ನಾಟ್ ಎ ಬ್ರಾಹ್ಮಿನ್. ಸೊ ನೌ, ಆಸ್ ಯು ಸೆಡ್, ಐ ಕ್ಯಾನ್ ಬಿಕಮ್ ಅನ್ ಆ್ಯಕ್ಟರ್. ಸೊ ಪ್ಲೀಸ್ ಡು ನಾಟ್ ಬಾರ್ ದ ವೇ ನೌ. ದಿಸ್ ಫಾಲೋಸ್ ಫ್ರಮ್ ಯುವರ್ ಓನ್ ವರ್ಡ್ಸ್. ಸೊ ಪ್ಲೀಸ್ ಡು ನಾಟ್ ಬಾರ್ ದ ವೇ ನೌ. ಸೊ ಯು ಆರ್ ಮೈ ಎಲ್ಡರ್ ಬ್ರದರ್. ನನ್ನ ಅಣ್ಣನ ಮಾತು ಮೀರಿ ನಾನೇನು ಮಾಡೋ ಹಾಗಿಲ್ಲ. ನೌ, according to your words only, I have taken the decision to become an actor. Please permit me to become an actor. ನನಗೆ ಆ್ಯಕ್ಟರ್ ಆಗಲಿಕ್ಕೆ ನನಗೊಂದು ಅನುಮತಿ ಕೊಡಿ. ಎ ಲಾಂಗ್ ಪಾಸ್, ದೀರ್ಘಮೌನ. ಎವ್ರಿ ಒನ್ ಲುಕ್ಸ್ ಈಗರ್ಲಿ ಎಟ್ ಪರವಸ್ಸು. ಎಲ್ಲ ಪರವಸ್ಸು ಕಡೆ ಕುತೂಹಲದಿಂದ ನೋಡ್ತಿದ್ದಾಳೆ. ಕಿಂಗ್, ದ ಫೈರ್ ಸ್ಯಾಕ್ರಿಫೈಸ್ ಇಸ್ ನಿಯರಿಂಗ್ ಕಂಪ್ಲೀಷನ್. ಇನ್ನೇನು ಫೈರ್ ಸ್ಯಾಕ್ರಿಫೈಸ್ ಮುಕ್ತಾಯಗೊಳ್ತಾ ಇದೆ. ಇಟ್ ಈಸ್ ನಿಯರಿಂಗ್ ಕಂಪ್ಲೀಷನ್. ಇಟ್ ಈಸ್ ಗೋಯಿಂಗ್ ಟು ಬಿ ಕಂಪ್ಲೀಟೆಡ್. ವಿ ಹ್ಯಾವ್ ಕನ್ಕ್ಲೂಡೆಡ್ ಇಟ್ ವಿತೌಟ್ ಎ ಬ್ಲೆಮಿಶ್ ಫಾರ್ ನಿಯರ್ಲಿ 7 years. It has been performed since 7 years. 7 ವರ್ಷಗಳಿಂದ ಮಾಡ್ತಿದ್ದೀವಿ. ಆ್ಯಂಡ್ ಇಟ್ ಹ್ಯಾಸ್ ಬೀನ್ ಕನ್ಕ್ಲೂಡೆಡ್ ವಿತೌಟ್ ಎ ಬ್ಲೆಮಿಶ್. ಒಂದೇ ಒಂದು ಸಣ್ಣ ಕಳಂಕ ಇಲ್ಲದೆ, ಕಪ್ಪು ಚುಕ್ಕಿಲ್ಲದೆ ಇದುವರೆಗೆ ನಾವು 7 ವರ್ಷಗಳಿಂದ ಫೈರ್ ಸ್ಯಾಕ್ರಿಫೈಸ್ ಮಾಡಿದ್ದೀವಿ. ಆ್ಯಂಡ್ ಯು ಹ್ಯಾವ್ ಗೈಡೆಡ್ ಅಸ್. ನೀನೇ ನಮಗೆ ಮಾರ್ಗದರ್ಶನ ಮಾಡಿದ್ದೀಯಾ. ಲೆಟ್ ಅಸ್ ಜಸ್ಟ್ ಕಂಪ್ಲೀಟ್ ಇಟ್. ಮೊದಲು ಫೈರ್ ಸ್ಯಾಕ್ರಿಫೈಸ್ ಮುಗಿದೋಗ್ಬಿಡಲಿ. ಲೆಟ್ ಇಟ್ ರೈನ್. ಯಾಕೆ ಯಾವುದೇ ಒಂದು ಕಪ್ಪು ಚುಕ್ಕಿ ಅಂಟ್ಕೊಂಡಿಲ್ಲ ನಮ್ಮ ಫೈರ್ ಸ್ಯಾಕ್ರಿಫೈಸ್ಗೆ. ನೀವು ಹೇಳಿದಾಗ ನಿಮ್ಮೊಂದು ದೇಶದಲ್ಲಿ ಎಲ್ಲವೂ ಸರಿಯಾಗಿ ನಡೆದಿದೆ. ಆ್ಯಂಡ್ ಮುಗಿದೋಗ್ಬಿಡಲಿ. ಲೆಟ್ ಇಟ್ ರೈನ್. ಅದು ಮುಗಿದೋದ್ರೆ ಮಳೆ ಬರುತ್ತೆ. ಒನ್ಸ್ ಇಟ್ ರೈನ್ಸ್, ಮಳೆ ಬಂತು ಅಂದರೆ ವಿ ಕ್ಯಾನ್ ಹ್ಯಾವ್ ಆ್ಯಸ್ ಮೆನಿ ಪ್ಲೇಸ್ ಆ್ಯಸ್ ವಿ ಲೈಕ್. ಮಳೆ ಬಂತು ಅಂದರೆ ಎಷ್ಟು ನಾಟಕ ಬೇಕಾದ್ರೂ ನೋಡ್ಬೋದಲ್ಲ. ಆ್ಯಸ್ ಎ ಸ್ಯಾಕ್ರಿಫೈಸ್ ಅಪ್ರೋಚಸ್ ಕಂಪ್ಲೀಷನ್ ಡೆಮನ್ಸ್ ಗ್ಯಾದರ್ ಇನ್ ದ ಶ್ಯಾಡೋಸ್. ಇನ್ನೇನು ಮುಗಿಯುತ್ತೆ ಯಾಗ ಅನ್ನುವಾಗ ರಾಕ್ಷಸರು ಮಾರುವೇಷದಲ್ಲಿ ಬರ್ತಾರೆ. ದ ಡೇಂಜರ್ ಆಫ್ ಡಿಸ್ರಪ್ಷನ್ ಇನ್ಕ್ರೀಸಸ್. ಯಜ್ಞಕ್ಕೆ ತೊಂದರೆ, ಡಿಸ್ಟರ್ಬೆನ್ಸಸ್, ಇನ್ಕ್ರೀಸಸ್ ಜಾಸ್ತಿ ಆಗುತ್ತೆ. ಒಳ್ಳೆಯ ಕೆಲಸಕ್ಕೆ 108 ಅಡ್ಡಿ ಅನ್ನೋ ಹಾಗೆ. ಯು ಸೆಡ್ ಸೋ ಯುವರ್ ಸೆಲ್ಫ್. ಯು ಓನ್ಲಿ ಹ್ಯಾಡ್ ಟೋಲ್ಡ್ ದಿಸ್. ಯಜ್ಞದ ಕೊನೆಯ ಭಾಗ ಅತ್ಯಂತ ಪ್ರಮುಖವಾದ ಭಾಗ. ಯಾಕೆಂದರೆ ಆ ಸಮಯದಲ್ಲಿ ದೇರ್ ವಿಲ್ ಬಿ ಸೋ ಮೆನಿ ಡಿಸಪ್ಷನ್ಸ್ ಅಂತ. ಯು ಸೆಡ್ ಸೋ ಯುವರ್ ಸೆಲ್ಫ್. ಟು ಪರ್ಮಿಟ್ ಎ ಕಂಡೆಮ್ಡ್ ಕ್ರಿಮಿನಲ್, ನೌ ಯು ಆರ್ ಪರ್ಮಿಟಿಂಗ್ your brother to become an actor and allowing them to perform a play here. And if you permit that condemned criminal, according to you, he is a condemned criminal. ನೀವೇ ಹೇಳಿದಾಗ ಬ್ರಹ್ಮ ಹತ್ಯೆ ದೋಷ ಇದೆ, ಅವನಲ್ಲಿ ಬ್ರಾಹ್ಮಣ ಹತ್ಯೆ ದೋಷ ಇದೆ. ಕ್ರಿಮಿನಲ್ ಇನ್ ದ ವಿಸಿನಿಟಿ ಆಫ್ ಅವರ್ ಸ್ಯಾಕ್ರಿಫಿಷಿಯಲ್ ಫೈರ್ಸ್ ಟು ರಿಸ್ಕ್ ಅಟ್ ದಿ ಸ್ಟೇಜ್. ಈ ಸ್ಟೇಜಲ್ಲಿ ನಮ್ಮ ಈ ಯಾಗದ ಆವರಣದಲ್ಲಿ ಒಬ್ಬ ಕಂಡೆಮ್ಡ್ ಕ್ರಿಮಿನಲ್ನ ಸೇರಿಸಿದ್ರೆ ಯಾಗಕ್ಕೆ ತೊಂದರೆ ಆಗಲ್ವಾ? ಪರವಸು. Perhaps the sacrifice needs danger. ಪ್ರಾಯಶಃ ನಮ್ಮ ಯಾಗಕ್ಕೆ ಅಪಾಯದ ಅವಶ್ಯಕತೆ ಇದೆ ಅನಿಸುತ್ತೆ. ಕಿಂಗ್,
ಬಟ್ ಯು ಡ್ರೋವ್ ಹಿಮ್ ಅವೇ ಯುವರ್ ಸೆಲ್ಫ್. ಯು ಕಾಲ್ಡ್ ಹಿಮ್ ಎ ಡೆಮನ್. ನೀವೇ ಅವರನ್ನು ಒದ್ದು ಆಚೆ ಹಾಕಿದ್ದು. ಅವನೊಬ್ಬ ಡೆಮನ್, ರಾಕ್ಷಸ ಅಂತ ಹೇಳಿದ್ರಿ. ಪರ್ಹ್ಯಾಪ್ಸ್ ಯು ಕಾಂಟ್ ಕೀಪ್ ಡೆಮನ್ಸ್ ಅವೇ ಫ್ರಮ್ ದ ಸ್ಯಾಕ್ರಿಫೈಸ್. ಬಹುಶಃ ಯಜ್ಞದಿಂದ ರಾಕ್ಷಸರನ್ನು ದೂರ ಇಡಲಿಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಇಟ್ ಈಸ್ ಎ ಬಾಂಡ್ ವಿ ಕಾಂಟ್ ಬ್ರೇಕ್. ಅದು ಒಂದು ಬಾಂಧವ್ಯ. ಒಳ್ಳೆಯ ಕೆಲಸಕ್ಕೆ 1000 ಥರ ಅಡ್ಡಿ ಆಗ್ತಾ ಇರಬೇಕು, ಅದು ಬಾಂಧವ್ಯ. ಅದು ಇಟ್ ಈಸ್ ಎ ಬಾಂಡ್, ಒಪ್ಪಂದ. ವಿ ಕಾಂಟ್ ಬ್ರೇಕ್. ಅದನ್ನು ಮುರಿಯೋಕ್ಕಾಗಲ್ಲ ಅನಿಸುತ್ತೆ. ಲೆಟ್ ಅಸ್ ಹ್ಯಾವ್ ದ ಪ್ಲೇ. ನಾಟಕ ಮಾಡೋಣ. ವಿ ಶಾಲ್ ವಾಚ್, ವಿ ಶಾಲ್ ಆಲ್ ವಾಚ್. ನಾವು ನಾಟಕಕ್ಕೆ ಅವಕಾಶ ಕೊಡೋಣ. ಎಲ್ಲರೂ ಕೂತ್ಕೊಂಡು ನಾಟಕ ನೋಡೋಣ. ದ courtier bows, run to the actor manager who nods enthusiastically. ತಲೆ ತಗ್ಸಿ ಆಕ್ಟರ್ ಮ್ಯಾನೇಜರ್ ಹತ್ರ ಓಡೋಗಿ ಹೇಳ್ತಾನೆ. ಅಂಡ್ ದೇ ಡಿಪಾರ್ಟ್. ಅವ್ರು ಹೊರಡ್ತಾರೆ. ದ ಪ್ರೀಸ್ಟ್ ಡಿಸ್ಕಸಿಂಗ್ ದ ಪ್ಲೇ. ನಾಟಕ ಯಾವುದಿರ್ಬೋದು ಅಂತ ಚರ್ಚೆ ಮಾಡ್ತಾ ಹೋಗ್ತಾರೆ ಪ್ರೀಸ್ಟ್ ಎಲ್ಲ. ದ ಟ್ರೂಪ್ ಕಮ್ಸ್ ಆನ್ ಸ್ಟೇಜ್. ಟ್ರೂಪ್ ಬರುತ್ತೆ, ನಾಟಕ ತಂಡ ಬರುತ್ತೆ. ಇಟ್ ಕನ್ಸಿಸ್ಟ್ ಆಫ್ ಓನ್ಲಿ 3 men. 3 ಜನ ಗಂಡಸರಿದ್ದಾರೆ. ದ ಆಕ್ಟರ್ ಮ್ಯಾನೇಜರ್, ಆ ಸೂತ್ರಧಾರ, ಹಿಸ್ ಬ್ರದರ್, ಅವನ ಸಹೋದರ, ಈಸ್ ಲಿಂಪಿಂಗ್, ಅವನು ಕುಣ್ತಾ ಇದ್ದಾನೆ, ಆ್ಯಂಡ್ ಅರವಸು ಮತ್ತು ಅರವಸು, ಪರವಸಸ್ ಬ್ರದರ್. ಹೀ ಈಸ್ ಏಜ್ಡ್ ಅಬೌಟ್ 18, 18 ವರ್ಷ ಅಷ್ಟೇ. ದೇ ಆಲ್ ಕ್ಯಾರಿ ಬಂಡಲ್ಸ್ ಆಫ್ ಕಾಸ್ಟ್ಯೂಮ್ಸ್. ಅರವಸು ಈಸ್ ಆಲ್ಸೋ ಕ್ಯಾರಿಯಿಂಗ್ ಎ ಮಾಸ್ಕ್. ಒಂದು ಮಾಸ್ಕ್ ತೊಗೊಂಬಂದಿದ್ದಾನೆ ಅರವಸು. ಕಾಸ್ಟ್ಯೂಮ್ ಬಂಡಲ್ ತೊಗೊಂಬಂದಿದ್ದಾರೆ. ಎ ಕಪಲ್ ಆಫ್ ವಿಮೆನ್ ಪ್ರೊವೈಡ್ ಮ್ಯೂಸಿಕ್. ಒಂದಿಬ್ಬರು ಹೆಂಗಸರು ಮ್ಯೂಸಿಕ್ ಹಾಡ್ತಿದ್ದಾರೆ. ವಿತ್ ಎ ಫ್ಯೂ ವಿಂಡ್ ಇನ್ಸ್ಟ್ರೂಮೆಂಟ್ಸ್ ಆ್ಯಂಡ್ ಎ ಡ್ರಮ್. ವಿಂಡ್ ಇನ್ಸ್ಟ್ರೂಮೆಂಟ್ಸ್ ಡ್ರಮ್ ಇಟ್ಕೊಂಡಿದ್ದಾರೆ. ದ ಕಿಂಗ್, ಪರವಸು ಆ್ಯಂಡ್ ಅದರ್ ಪ್ರೀಸ್ಟ್ ಸಿಟ್ ಇನ್ ಫ್ರಂಟ್. ಕಿಂಗ್, ಪರವಸು ಆ್ಯಂಡ್ ಅದರ್ ಪ್ರೀಸ್ಟ್, ಈ ಥರ ಪುರೋಹಿತರು ಮುಂದೆ ಕೂತ್ಕೊಳ್ತಾರೆ. ಬಿಹೈಂಡ್ ದೆಮ್ ಗ್ಯಾದರ್ಸ್ ದ ಪಾಪ್ಯುಲೇಸ್, ಜನರಲ್ ಪಾಪ್ಯುಲೇಸ್. ಅವರ ಹಿಂದೆ ಸಾಮಾನ್ಯ ಜನರು ಕುಳಿತುಕೊಳ್ತಾರೆ. ದ ಆಕ್ಟರ್ ಮ್ಯಾನೇಜರ್ ಸ್ಟಾರ್ಟ್ ಸಿಂಗಿಂಗ್ ಬೆನಿಡಿಕ್ಟರಿ ವರ್ಸ್. ಸೂತ್ರಧಾರ ಬೆನಿಡಿಕ್ಟರಿ ವರ್ಸ್, ಪ್ರಾರ್ಥನೆ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಪ್ರಾರ್ಥನೆಯೊಂದಿಗೆ ಕೆಲಸ ಶುರುವಾಗೋದು. ನೀವು ಯಾವುದೇ ಕಾರ್ಯಕ್ರಮ ಮಾಡಬೇಕಂದ್ರೂ ಯಾವುದಾದ್ರು ದೇವರ ಸ್ತುತಿಯೊಂದಿಗೆ ಕಾರ್ಯಕ್ರಮ ಶುರು ಮಾಡ್ತಾರೆ. ಹಾಗೆ ನಾಟಕ ಬೆನಿಡಿಕ್ಟರಿ ವರ್ಸ್, ಒಂದು ಪ್ರಾರ್ಥನೆಯೊಂದಿಗೆ ನಾಟಕ ಶುರುವಾಗುತ್ತೆ. ದ ಸ್ಟೇಜ್ ಡಾರ್ಕನ್ಸ್, ಕತ್ತಲು. ಪ್ರಾರ್ಥನೆ ಮುಗಿತಿದ್ದಾಗೆ ಸ್ಟೇಜ್ ಕತ್ತಲಾವರಿಸುತ್ತೆ. ಲಿವಿಂಗ್ ಅರವಸು ಇನ್ ಎ ಪೂಲ್ ಆಫ್ ಲೈಟ್. ಅರವಸು ಮಾತ್ರ ಬೆಳಕಿನಲ್ಲಿದ್ದಾನೆ ಸ್ಟೇಜ್ ಮೇಲೆ, ಆಚೆ ಇದ್ದಾನೆ. ಸ್ಟೇಜ್ ಮೇಲೆ ಕತ್ತಲಿದೆ. ಅರವಸು ಹಿ ಹ್ಯಾಸ್ ಅಗ್ರೀಡ್, ಒಪ್ಕೊಂಡ್ಬಿಟ್ಟ ನಮ್ಮಣ್ಣ. ನಿಟ್ಟಿಲಾಯ್, ಹಿ ವಿಲ್ ಬಿ ದೇರ್ ಟು ವಾಚ್ ದ ಪ್ಲೇ. ನಿಟ್ಟಿಲಾಯ್, ನಮ್ಮಣ್ಣ ಕೂತ್ಕೊಂಡು ನಾಟಕ ನೋಡ್ತಾನೆ. ಬಟ್ ವೇರ್ ಆರ್ ಯು, ಎಲ್ಲಿದೆಯಾ? ವೈ ಆರೆಂಟ್ ಯು ಹಿಯರ್, ನೀನು ಯಾಕಿಲ್ಲ ಇಲ್ಲಿ? ನಿಟ್ಟಿಲಾಯ್, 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 ಐ ಆಮ್ ಗೋಯಿಂಗ್ ಟು ಆ್ಯಕ್ಟ್ ಆನ್ ಸ್ಟೇಜ್. ನಿಟ್ಟಿಲಾಯ್, ನಾನು ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡ್ತಿದ್ದೀನಿ. ನಿಟ್ಟಿಲಾಯ್, ಐ ಹೋಪ್ ಯು ಆರ್ ವಾಚಿಂಗ್. ಎಸ್, ನೀನು ಕೂಡ ನನ್ನ ನೋಡ್ತೀಯಲ್ಲ ನಾಟಕನ. ಪ್ಲೀಸ್ ಪ್ಲೀಸ್ ವಾಚ್, ನನ್ನ ನಾಟಕ ನೋಡು. ದ ಪ್ಲೇ ಈಸ್ ಅಬೌಟ್ ಟು ಬಿಗಿನ್. ನಾಟಕ ಇನ್ನೇನು ಶುರು ಆಗುತ್ತೆ. ಎಸ್, ಆಫ್ಟರ್ ಆಲ್ ದೀಸ್ ಇಯರ್ಸ್ ಇಟ್ಸ್ ಗೋಯಿಂಗ್ ಟು ಹ್ಯಾಪನ್. ಎಷ್ಟು ವರ್ಷಗಳ ನಂತರ ಈ ನಾಟಕ ಇಲ್ಲಿ ನಡೆಯುತ್ತಾ ಇದೆ. ಬಟ್ ಯು ನೋ, ನಿಮಗೆ ಗೊತ್ತು. ಆ್ಯಂಡ್ ಬ್ರದರ್ ನೋಸ್, ನಮ್ಮ ಅಣ್ಣನಿಗೆ ಗೊತ್ತು. ಆ್ಯಂಡ್ ಐ ನೋ, ನನಗೂ ಗೊತ್ತು. ದಟ್ this isn't the real thing. This is not the real drama. This is the drama play on the stage. This is a fiction. This is the fiction story. That's all. ಕತೆ borrowed from the myths. ಮಿತ್, ಪುರಾಣದಿಂದ ತೆಗೆದುಕೊಂಡಿರುವಂಥ ಕತೆ ಇದು. ದ ರಿಯಲ್ ಪ್ಲೇ ಬಿಗ್ಯಾನ್ ಸಮ್ವೇರ್ ಎಲ್ಸ್. ನಿಜವಾದ ನಾಟಕ ಎಲ್ಲೋ ಆರಂಭ ಆಗಿದೆ. ಎ ಮಂತ್ ಎಗೋ, ಒಂದು ತಿಂಗಳ ಹಿಂದೆನೇ. ಎ ಮಂತ್. ವಾಸ್ ಇಟ್ ರಿಯಲಿ ದಟ್ ರೀಸೆಂಟ್? ಅಷ್ಟು ಹತ್ತಿರದಲ್ಲಿ? ನೋ, ಇಟ್ ಸೀಮ್ಸ್ ಏಜಸ್ ಆ್ಯಂಡ್ ಏಜಸ್ ಆಫ್ ಡಾರ್ಕ್ನೆಸ್. ಸಾವಿರ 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 ಕತ್ತಲು ವರ್ಷಗಳ ಹಿಂದೆಯೇ ನಾಟಕ ಶುರುವಾಗ್ಬಿಟ್ಟಿದೆ ಈ ಭೂಮಿ ಮೇಲೆ. ಯು ಆ್ಯಂಡ್ ಐ ವರ್ ಗೋಯಿಂಗ್ ಟು ಗೆಟ್ ಮ್ಯಾರಿಡ್. ನಾನು ನೀನು ಇಬ್ಬರು ಮದುವೆ ಆಗ್ತಾ ಇದ್ವಿ ಅಲ್ವಾ? ಮದುವೆ ಆಗಬೇಕಿತ್ತಲ್ವಾ? ಬಿಗಿನ್ ಎ ನ್ಯೂ ಲೈಫ್. ಮದುವೆ ಆಗಿ ಒಂದು ಹೊಸ ಜೀವನ ಶುರು ಮಾಡಬೇಕಿತ್ತಲ್ವಾ? ಆ್ಯಂಡ್ ಐ ಹ್ಯಾಡ್ ಟು ಮೀಟ್ ದ ಎಲ್ಡರ್ಸ್ ಆಫ್ ಯುವರ್ ಟ್ರೈಬ್. ನಾನು ನಿಮ್ಮ ಎಲ್ಡರ್ಸನ್ನು, ನಿಮ್ಮ ಬುಡಕಟ್ಟು ಸಮುದಾಯದ ಹಿರಿಯರನ್ನು ನೋಡಬೇಕಿತ್ತಲ್ವ? ಇಟ್ಟಿಲ್ಲ. ನಾಟಕ ಆಗಲೇ ಎಲ್ಲೋ ಶುರುವಾಗಿದೆ. ನಿಟ್ಟಿಲೈ.
Who is Nittilai? Nittilai is a girl of 14. Comes and stands next to Arvasu. 14 ವರ್ಷದ ಹುಡುಗಿ ಬಂದು ಅರವಸಿ ಪಕ್ಕ ನಿಂತ್ಕೊಳ್ತಾಳೆ. Though they are obviously fond of each other, they do not touch except when specified. They love each other. They are fond of each other. ಪ್ರೀತಿಸ್ತಾರೆ ಒಬ್ಬರನ್ನೊಬ್ಬರು ತುಂಬ. ಆದರೆ ಅನಾವಶ್ಯಕವಾಗಿ ಎಕ್ಸೆಪ್ಟ್ ವೆನ್ ಸ್ಪೆಸಿಫೈಡ್, ನಿರ್ದಿಷ್ಟ ಸಮಯದಲ್ಲಿ ಬಿಟ್ಟರೆ ಬೇರೆ ಯಾವುದೇ ಸಮಯದಲ್ಲಿ ಒಬ್ಬರನ್ನವರು ದೇ ವಿಲ್ ನಾಟ್ ಟಚ್, ದೇ ಡು ನಾಟ್ ಟಚ್, ಸ್ಪರ್ಶಿಸುವುದಿಲ್ಲ, ಮುಟ್ಟುವುದಿಲ್ಲ. In this way, in the prologue, we have come to know that the king, there is a troupe of actors. Actor manager is seeking the permission of the king. The only objection is about the new actor. That new actor is Arvasu. Arvasu is the brother of Parvasu. He is forbidden from the premise of fire sacrifice because he is condemned as the criminal. And the king is worried that his presence may destroy the fire sacrifice, disturb the fire sacrifice. But Paravasu thinks that the fire sacrifice needs some disturbances. He permits the performance of the play. Arvasu is so happy, and he reveals that he shares his happiness in the in the background of the stage, shouting at the air, calling out Nittilai. Nittilai is a girl of 14. He was in love with Nittilai. She was a tribal girl. I think I have understood the explanation. If you have any question or doubt, please put in the comment box. Take care. Bye.